Hi friends, welcome to YouTube channel Study Karnataka. And in this we are seeing the syllabus of KEA, Welfare Officer and Field Inspector. ಇಷ್ಟು ದಿನ ನಾವೆಲ್ಲ ವಿಡಿಯೋಗಳನ್ನು ನೋಡಿದ್ದೇವೆ. ಈಗ ಮೋಸ್ಟ್ಲಿ ನಾವು 90% ಸಿಲೆಬಸನ್ನು ಕಂಪ್ಲೀಟ್ ಮಾಡಿದ್ದೇವೆ, ರೈಟ್. ಇನ್ನು ಉಳಿದ 10% ಈ ಒಂದು ಆ್ಯಕ್ಟು ಅಂದರೆ ಈ ಕೇವಲ ರೂಲ್ಸ್ಗಳು, ಇವತ್ತಿನ ವಿಡಿಯೋದಲ್ಲಿ ಹೇಳ್ತಕ್ಕಂಥ ರೂಲ್ಸ್ಗಳು ಮತ್ತು 2 ಸಮಿತಿಗಳು ಉಳಿದಿವೆ. ಇವು 3 ನಾವು ಕವರ್ ಮಾಡಿದರೆ ಕಂಪ್ಲೀಟಾಗಿ ಎಲ್ಲ ಸಿಲೆಬಸ್ ಕವರ್ ಆಗುತ್ತೆ. ಸೊ ಎಕ್ಸಾಮಿನೇಷನ್ ಒಳಗಾಗಿ 15-20 ದಿನ ಅಂದರೆ ಮೋಸ್ಟ್ಲಿ ನಿಮಗೆ ಇನ್ನೂ 1 ತಿಂಗಳು ಓದಲಿಕ್ಕೆ ಟೈಮ್ ಸಿಗುತ್ತೆ. ಸೊ ದಯಮಾಡಿ ಯಾರು ಸಿಲೆಬಸ್ ಕವರೇಜ್ ಬಗ್ಗೆ ಚಿಂತೆ ಮಾಡಬೇಡಿ. ಡೋಂಟ್ ವರಿ ಅಬೌಟ್ ದಿ ಕವರೇಜ್ ಆಫ್ ದಿ ಸಿಲೆಬಸ್. ಈಚ್ ಆ್ಯಂಡ್ ಎವ್ರಿ ಪಾರ್ಟ್ ಆಫ್ ದಿ ಸಿಲೆಬಸ್ ವಿಲ್ ಬಿ ಕವರ್ಡ್ ಆ್ಯಂಡ್ ವಿ ವಿಲ್ ಬಿ ಕಂಡಕ್ಟಿಂಗ್ ಮೆನಿ ಮೋರ್ ಮಾಕ್ ಟೆಸ್ಟ್ಸ್ ಫಾರ್ ದಿ ಎಕ್ಸಾಮಿನೇಷನ್ ದಟ್ ವಿಲ್ ಬಿ ಯೂಸ್ಫುಲ್ ಫಾರ್ ಯು, ರೈಟ್. ನಾವು ಹಲವು ಅಂಕ ಪರೀಕ್ಷೆಗಳನ್ನು ಕೂಡ ನಡೆಸ್ತೀನಿ. ನಿಮಗೆ ಟೆಲಿಗ್ರಾಮ್ನಲ್ಲಿ ಫ್ರೀಯಾಗಿ ಕೊಡ್ತೀನಿ, ಪ್ರತಿಯೊಂದನ್ನು ಫ್ರೀಯಾಗಿ ಇಟ್ಟಿರ್ತೀನಿ. ಸೊ ದಯಮಾಡಿ ಎಲ್ಲ ಸಿಲೆಬಸನ್ನು ವಿಡಿಯೋ ಮೂಲಕ ಕವರ್ ಮಾಡಿ, PDF ನೋಟ್ಸನ್ನು ಓದಿ ಹಾಗೂ ಮಾಕ್ ಟೆಸ್ಟನ್ನು ಅಟೆಂಡ್ ಮಾಡಿ. ಮತ್ತೊಂದೇನೆಂದರೆ ಇವತ್ತಿನ ಕಾಯ್ದೆ ಅಂದರೆ ಇವತ್ತಿನ ನಿಯಮಗಳು ಕರ್ನಾಟಕಕ್ಕೆ ಸಂಬಂಧ ಇರುವ ಒಂದೇ ಒಂದು ಕಾರಣದಿಂದಾಗಿ ಎಕ್ಸಾಮಿನೇಷನಲ್ಲಿ ಮಿನಿಮಮ್ ಆಗಿ 10 to 15 ಕ್ವಶನ್ಸನ್ನು ಈ ಒಂದೇ ಕಾಯ್ದೆ ಮೇಲೆ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ದಟ್ ಮೀನ್ಸ್ ಯು ಕ್ಯಾನ್ ಎಕ್ಸ್ಪೆಕ್ಟ್ 10 to 15 ಕ್ವಶನ್ಸ್ ಫ್ರಮ್ ಓನ್ಲಿ ದಿಸ್ ಆ್ಯಕ್ಟ್. ದೇರ್ ಕ್ಯಾನ್ ಬಿ ಡೈರೆಕ್ಟ್ 10 to 15 ಕ್ವಶನ್ಸ್. And another thing is that this act has, the bare act has nearly 200 pages, right? ಈ ರೂಲ್ಸ್ಗಳು ಕರ್ನಾಟಕ BOCW ಕರ್ನಾಟಕ ರೂಲ್ಸ್ 2006ರಲ್ಲಿ ಕಂಪ್ಲೀಟ್ ನೀವು ಆ್ಯಕ್ಟನ್ನು ಓದಲಿಕ್ಕೆ ಹೋದರೆ 200 ಪೇಜ್ ಇದ್ದಾವೆ. ಆ ಪೇಜಲ್ಲಿ ನಾನು ಕಂಪ್ಲೀಟ್ 200 ಪೇಜನ್ನು ಓದಿ ಅದರಲ್ಲಿ ಇಂಪಾರ್ಟೆಂಟ್ ಇರ್ತಕ್ಕಂಥ ಪಾಯಿಂಟ್ಗಳನ್ನು ತೆಗೆದು PPT ಮಾಡಿ ಅದನ್ನು ವಿಡಿಯೋ ಮಾಡಲಿಕ್ಕೆ ಟೈಮ್ ತೊಗೊಳುತ್ತೆ. ಹೀಗಾಗಿ ಸ್ವಲ್ಪ ಲೇಟ್ ಆಯಿತು. ಇದು ಕೇವಲ ಮೊದಲನೇ ಭಾಗವಾಗಿದೆ. ಈ ಆ್ಯಕ್ಟು ನಾವು ಕಂಪ್ಲೀಟ್ ಡೀಟೇಲಾಗಿ ಕವರ್ ಮಾಡಬೇಕಾಗತ್ತೆ. ಸೊ ಆ ಕಾರಣದಿಂದ ಮೋಸ್ಟ್ಲಿ 3-4 ವಿಡಿಯೋ ಕೇವಲ ಈ ಒಂದೇ ರೂಲ್ಸ್ ಮೇಲೆ ಬರ್ಬೋದು. ಇದು ನಿಮಗೆ ಫ್ಯಾಕ್ಟ್ಸ್ಗಳಿರುತ್ತೆ, ಸ್ವಲ್ಪ ನೋಡಲಿಕ್ಕೆ ಬೋರ್ ಆದರೂ ಕೂಡ ನೀವು ನೋಡಲೇಬೇಕಾಗತ್ತೆ. ಯಾಕಂದರೆ ಎಕ್ಸಾಮಿನೇಷನಲ್ಲಿ ನಿಮಗೆ ಮಾರ್ಕ್ಸ್ ಬೇಕಾದರೆ ನೀವು ಪ್ರತಿಯೊಂದು ಪಾಯಿಂಟನ್ನು ನೋಟ್ ಮಾಡ್ಕೊಳ್ಳಿ. ಹಾಗೂ ಇದರ PDF ಅನ್ನು ಕೂಡ ನಾನು ಕೊಡ್ತೀನಿ. ಕೆಲವೊಂದು ಟರ್ಮ್ಸ್ ಹೆಂಗಿದೆ ಅಂದರೆ ಇದರಲ್ಲಿ ಅರ್ಥ ಮಾಡ್ಕೊಳ್ಳಿಕ್ಕಾಗಲ್ಲ. ಸೊ ಆ ಕಾರಣದಿಂದಾಗಿ ಪ್ರತಿಯೊಂದು ಟರ್ಮ್ಸ್ಗೆ ಎಕ್ಸಾಂಪಲ್ ಆಗಿ ಪ್ರತಿಯೊಂದು ಇಮೇಜನ್ನು ಕೂಡ ನಾನು ಕೊಟ್ಟಿದ್ದೇನೆ. ಅಲ್ಲಿ ಫೋಟೋ ಹಾಕಿದ್ದೇನೆ. ಆ ಫೋಟೋ ಮೂಲಕ ನಿಮಗೆ ಅರ್ಥವಾಗುತ್ತೆ, ರೈಟ್. ಈ PPTಯಲ್ಲೂ ಕೂಡ ವಿಡಿಯೋ ಎಕ್ಸ್ಪ್ಲೇನ್ ಮಾಡುವಾಗ ನಿಮಗೆ ಪ್ರತಿಯೊಂದು ಡೆಫಿನೇಷನ್ ಮೂಲಕ ಒಂದು ಇಮೇಜನ್ನು ತೋರಿಸ್ತೀನಿ. ಆ ಇಮೇಜ್ ಮೂಲಕ ನಾವು ಕ್ಲಿಯರಾಗಿ ಅರ್ಥ ಮಾಡ್ಕೊಂಡು ಹೋಗೋಣ. So let's begin the video. In this video, we will be discussing about the building and other construction workers, regulation of employment and conditions of service Karnataka rules 2006. ಅಂದರೆ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರು ನಿಯಂತ್ರಣ, ಉದ್ಯೋಗ ಮತ್ತು ಸೇವಾ ಷರತ್ತುಗಳ ಕರ್ನಾಟಕಗಳ ನಿಯಮಗಳು 2006. ಹೌದಾ, ಕರ್ನಾಟಕವು ಆ ಕೇಂದ್ರ ಮಾಡಿರ್ತಕ್ಕಂಥ ಕಾಯ್ದೆಯನ್ನು ತೆಗೆದು ಅದರಲ್ಲಿ ತನಗೆ ಯಾವ ರೀತಿಯಾದ ರೂಲ್ಸ್ ಬೇಕು ಅದನ್ನು ಹಾಕಿ ತಂದೇ ಆದ ಒಂದು ರೂಲ್ಸನ್ನು ಬಿಟ್ಟಿದೆ. ಈ ರೀತಿಯಾಗಿ ಪ್ರತಿಯೊಂದು ಸ್ಟೇಟ್ ಗೌರ್ಮೆಂಟು ತಂದೇ ಆದ ರೂಲ್ಸನ್ನು ಬಿಡುತ್ತೆ. ಈಚ್ ಆ್ಯಂಡ್ ಎವ್ರಿ ಸ್ಟೇಟ್ ಗೌರ್ಮೆಂಟ್ ವಿಲ್ ರಿಲೀಸ್ ದೇರ್ ಓನ್ ರೂಲ್ಸ್ ಆ್ಯಂಡ್ ಕರ್ನಾಟಕ ಹ್ಯಾಸ್ ರಿಲೀಸ್ಡ್ ಇಟ್ಸ್ ಓನ್ ರೂಲ್ಸ್. And there is specific provisions under the act of the central government which says that the Karnataka or any of the government they can form their own rules. ಅಂದರೆ ಆ ನಾವು ಏನು ಕೇಂದ್ರ ಕಾಯ್ದೆಯನ್ನು ನೋಡಿದ್ದೇವೆ, ಈ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಕಾಯ್ದೆ 1996ರ ಕಾಯ್ದೆಯನ್ನು ನಾವು ನೋಡಿದ್ದೇವೆ. ಹೌದಾ, ಆ ವಿಡಿಯೋನ ನೀವು ನೋಡಿಲ್ಲ ಅಂದರೆ ದಯಮಾಡಿ ನೋಡಿ. ಯಾಕಂದರೆ ಆ ವಿಡಿಯೋದಲ್ಲಿ ಕೆಲವೊಂದು ಪಾಯಿಂಟ್ಸು ನಿಮಗೆ ಇಂಪಾರ್ಟೆಂಟ್ ಆಗುತ್ತೆ. ಒಂದು ವೇಳೆ ನಾವು ಇದನ್ನು ಈ ರೂಲ್ಸಲ್ಲಿ ಕವರ್ ಮಾಡಲಿಲ್ಲ ಅಂದರೆ, ಈ ನಿಯಮಗಳಲ್ಲಿ ನಾವು ಕವರ್ ಮಾಡಲಿಲ್ಲ ಅಂದರೆ ನೀವು ಆ ಕಾಯ್ದೆಯ ಮೂಲಕ ಅದನ್ನೇ ಒಂದು ಆಧಾರಗಿಟ್ಟುಕೊಂಡು ಎಕ್ಸಾಮಿನೇಷನಲ್ಲಿ ಆನ್ಸರ್ ಮಾಡ್ಬೋದು, ರೈಟ್. ಅಲ್ಲಿ ಒಂದು ಪ್ರೊವಿಷನ್ಸನ್ನು ಕೊಟ್ಟಿದ್ದಾರೆ. ಏನಂದರೆ ಕೇಂದ್ರ ಸರ್ಕಾರದಲ್ಲಿ ಒಂದು ಪ್ರೊವಿಷನನ್ನು ಕೊಟ್ಟಿದ್ದಾರೆ. ಪ್ರತಿಯೊಂದು ರಾಜ್ಯ ಸರ್ಕಾರವು ತನ್ನ ಬೇಕಾದ ರೂಲ್ಸನ್ನು ಈ ಆ್ಯಕ್ಟಿನ ಪ್ರಕಾರ ಮಾಡ್ಕೋಬೋದು, ರೈಟ್. ಅದನ್ನು ಕೂಡ ಯಾವ ರೂಲ್ಸಿನ ಪ್ರಕಾರ ಅಥವಾ ಯಾವ ಸೆಕ್ಷನಿನ ಪ್ರಕಾರ ನಾವು ರೂಲ್ಸನ್ನು ಕಾಯ್ದೆಯನ್ನು ಮಾಡಬೇಕು, ಅದೇ ರೀತಿಯಾದ ಕ್ವಶನ್ಸ್ ಬರುತ್ತೆ. ಸೊ ಹೀಗಾಗಿ ಅದನ್ನು ಕೂಡ ಈ ವಿಡಿಯೋದಲ್ಲಿ ನೋಡೋಣ. ಸೊ ಲೆಟ್ಸ್ ಬಿಗಿನ್ ದಿ ವಿಡಿಯೋ. ಆಸ್ ಪರ್ ದಿ ರೂಲ್ಸ್ ಅಪ್ರೋಪ್ರಿಯೇಟ್ ಗೌರ್ಮೆಂಟ್ ಮೀನ್ಸ್, ಆಸ್ ಪರ್ ದಿಸ್ ರೂಲ್ ದ ಅಪ್ರೋಪ್ರಿಯೇಟ್ ಗೌರ್ಮೆಂಟ್ ಮೀನ್ಸ್ ಸ್ಟೇಟ್ ಗೌರ್ಮೆಂಟ್ ಆ್ಯಂಡ್ ಇಟ್ ಈಸ್ ಗಿವನ್ ಇನ್ ದಿ ಪ್ರಿಲಿಮಿನರಿ ಚಾಪ್ಟರ್ 1 ಆಫ್ ದಿಸ್ ರೂಲ್ಸ್. ಈ ನಿಯಮಗಳ ಪ್ರಕಾರ ಸೂಕ್ತ ಸರ್ಕಾರವೆಂದರೆ ರಾಜ್ಯ ಸರ್ಕಾರ, ರೈಟ್. ನಾವು ಕೇಂದ್ರ ಕಾಯ್ದೆ ನೋಡಿರುವಾಗ ಅಂದರೆ 1996ರ ಕಾಯ್ದೆ ನೋಡಿರುವಾಗ ಸೊ ಅಲ್ಲಿ ಸೂಕ್ತ ಸರ್ಕಾರವೆಂದರೆ ಒಂದು ಕೇಂದ್ರ ಸರ್ಕಾರವಾಗಿರ್ಬೋದು ಅಥವಾ ರಾಜ್ಯ ಸರ್ಕಾರವಾಗಿರ್ಬೋದು. ಆದರೆ ಈ ನಿಯಮಗಳ ಪ್ರಕಾರ ನಿಮಗೆ ಸೂಕ್ತ ಸರ್ಕಾರ ಯಾವುದು ಎಂದು ಕೇಳಿದ್ದಲ್ಲಿ ನಿಮ್ಮ ಉತ್ತರ ಕೇವಲ ರಾಜ್ಯ ಸರ್ಕಾರವಾಗಿರಬೇಕು. ನೆಕ್ಸ್ಟ್, ಇನ್ ದಿಸ್ ವಿಡಿಯೋ ವಿ ವಿಲ್ ಬಿ ಸೀಯಿಂಗ್ ದ ಡೆಫಿನೇಷನ್ಸ್. ದೇರ್ ಆರ್ ನಿಯರ್ಲಿ 100 ಡೆಫಿನೇಷನ್ಸ್ ಆರ್ ಮೋರ್ ದೆನ್ 100 ಡೆಫಿನೇಷನ್ಸ್ ದಟ್ ಹ್ಯಾಸ್ ಬೀನ್ ಗಿವನ್ ಇನ್ ದಿ ಬೇರ್ ರೂಲ್ಸ್.
ದಟ್ ಮೀನ್ಸ್ ದ ಒರಿಜಿನಲ್ ರೂಲ್ಸ್ ಆಫ್ ದಿಸ್ ಆ್ಯಕ್ಟ್. ಈ ಕಾಯ್ದೆಯ ಅಂದರೆ ಈ ನಿಯಮಗಳ 2006 ಕರ್ನಾಟಕ ನಿಯಮಗಳ PDF ಒರಿಜಿನಲ್ PDF ಸುಮಾರು 100ಕ್ಕಿಂತ ಹೆಚ್ಚು ಡೆಫಿನೇಷನ್ಸನ್ನು ಕೊಟ್ಟಿದ್ದಾರೆ, ಅಂದರೆ ವ್ಯಾಖ್ಯಾನಗಳನ್ನು ಕೊಟ್ಟಿದ್ದಾರೆ. ನಮಗೆ ಪ್ರತಿಯೊಂದು ಡೆಫಿನೇಷನ್ನ ಓದಿ ನೆನಪಿಟ್ಕೊಳ್ಳೋಕ್ಕಾಗೋದಿಲ್ಲ. ಅದಕ್ಕೆ ಆ ಪ್ರತಿಯೊಂದು ಡೆಫಿನೇಷನನ್ನು ಓದಿ ಅದರಲ್ಲಿ ಇಂಪಾರ್ಟೆಂಟ್ ಇರತಕ್ಕಂಥ ಹಾಗೂ ಎಕ್ಸಾಮಿನೇಷನಲ್ಲಿ ಕೇಳಿರ್ತಕ್ಕಂಥ ಅಥವಾ ಕೇಳಬಹುದಾದಂಥ ಕ್ವಶನ್ಸನ್ನು ಕೇಳ್ತಾರೆ. ಅದಕ್ಕಾಗಿ ಆ ರೀತಿಯಾದ ಡೆಫಿನೇಷನ್ಸನ್ನು ಈ PPT ಅಥವಾ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೂ PDF ಮೆಜಾರಿಟಿ ಇರತಕ್ಕಂಥ ಡೆಫಿನೇಷನ್ಸ್ ನಿಮಗೆ ಕೊಡ್ತೀನಿ. ನಿಮಗೆ ಸಾಧ್ಯ ಆದರೆ ಓದ್ರಿ, ಇಲ್ಲಾಂದರೆ ಈ ವಿಡಿಯೋದ ಮೂಲಕ ನೀವು ಅರ್ಥ ಮಾಡ್ಕೊಂಡು ಇಷ್ಟೇ ಓದಿದ್ರು ಎಕ್ಸಾಮಿನೇಷನ್ಗೆ ಸಫಿಷಿಯೆಂಟ್ ಆಗುತ್ತೆ. ಸೊ ಇನ್ ದಿಸ್ ಫಸ್ಟ್ ವಿ ವಿಲ್ ಬಿ ಸೀಯಿಂಗ್ ದ ಫಸ್ಟ್ ಡೆಫಿನೇಷನ್ ಈಸ್ ಆ್ಯಕ್ಟ್, ರೈಟ್. ದ ಆ್ಯಕ್ಟ್ ದಟ್ ಹ್ಯಾಸ್ ಬೀನ್ ಮೆನ್ಷನ್ಡ್ ಇನ್ ದಿಸ್ ರೂಲ್ಸ್, ಇಟ್ ಸೇಸ್ ದ್ಯಾಟ್ the act means the building and other construction workers regulation of employment and condition of service act 1996. ಕಾಯ್ದೆ ಅಂದರೆ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ನಿಯಂತ್ರಣ ಉದ್ಯೋಗ ಮತ್ತು ಸೇವಾ ಷರತ್ತುಗಳ ಕಾಯ್ದೆ 1996 ಆಗಿರುತ್ತೆ, ರೈಟ್. ಈ ನಿಯಮಗಳನ್ನು ಯಾವ ರೀತಿ ಮಾಡಿರ್ತಾರೆ ಅಂದರೆ ಆ ಕಾಯ್ದೆಯ 27th ಸೆಕ್ಷನ್ ಆಗಿರ್ಬೋದು ಅಥವಾ 27th ಸಬ್ ಪಾರ್ಟ್ ಆಗಿರ್ಬೋದು, ಅಂಥ ಒಂದು ಸಬ್ ಪಾರ್ಟ್ನಲ್ಲಿ ಇದನ್ನು ಮೆನ್ಷನ್ ಮಾಡಿರ್ತಾರೆ. ಇನ್ನೊಂದು, ನೀವು ಪ್ರತಿಯೊಂದು ರಾಜ್ಯ ಸರ್ಕಾರವು ತನ್ನದೇ ಆದ ನಿಯಮಗಳನ್ನು ಮಾಡಬಹುದು, ರೈಟ್. ಅದೇ ರೀತಿಯಾಗಿ ಇದರಲ್ಲಿ ಮುಖ್ಯ ಕಾಯ್ದೆವೆಂದು ಕೇಳಿದ್ದಲ್ಲಿ ಈ ಕಂಪ್ಲೀಟ್ ನೀವು ಡೆಫಿನೇಷನನ್ನು ನೆನಪಿಟ್ಕೋಬೇಕಾಗುತ್ತೆ. ಈ ನಿಯಮಗಳ ಪ್ರಕಾರ ಕಾಯ್ದೆ ಯಾವುದು ಎಂದು ಕೇಳಿದ್ದಲ್ಲಿ ನಿಮ್ಮ ಉತ್ತರ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಾಯ್ದೆ 1996 ಆಗಿರಬೇಕು. ನೆಕ್ಸ್ಟ್ ಡೆಫಿನೇಷನ್, ಆಕ್ಸೆಸ್ ಆರ್ ಇಗ್ರೆಸ್, ರೈಟ್. ಇದೇ ರೀತಿಯಾದ ಪದಗಳನ್ನು ನಿಮ್ಮ ಎಕ್ಸಾಮಿನೇಷನಲ್ಲಿ ಕೊಡ್ತಾರೆ. ಕನ್ನಡದಲ್ಲೂ ಕೂಡ ಈ ಪದಗಳನ್ನು ಸೇಮ್ ಹೇಗಿದೆ ಹಾಗೆ ಕೊಡ್ತಾರೆ. ಸೊ ಹೀಗಾಗಿ ಈ ಪದಗಳನ್ನು ಬಾಯಟ್ ಹಾಕಿ ನೆನಪಿಟ್ಕೊಳ್ಳಿ. ಪ್ರವೇಶ ಅಥವಾ ಎಗ್ರೆಸ್, ಯಾವಾಗಲೂ ಪ್ರವೇಶ ಅಂತ ಕೇಳೋದಿಲ್ಲ ಎಕ್ಸಾಮಿನೇಷನಲ್ಲಿ. ನಿಮಗೆ ಕೇಳೋದೇನೆಂದರೆ ಎಗ್ರೆಸ್ ಅಂತ ಕೇಳ್ತಾರೆ, EGRES. ಹೀಗಂದರೆ ಏನು ಅದನ್ನು ನೋಡೋಣ. ಎ ಪಾಸೇಜ್ ಆರ್ ಎ ಕಾರಿಡಾರ್ ಇನ್ ಆರ್ಡರ್ ಟು ಎಸ್ಕೇಪ್ ಫಾರ್ ಎಂಪ್ಲಾಯೀಸ್ ಆರ್ ವರ್ಕರ್ಸ್ ಇನ್ ಕೇಸ್ ಆಫ್ ಎಮರ್ಜೆನ್ಸಿ. ದಟ್ ಮೀನ್ಸ್ ಇಫ್ ಇಟ್ ಆಲ್ ದೇರ್ ಇಸ್ ಎನಿ ಎಮರ್ಜೆನ್ಸಿ, you should provide a way or else a corridor or else a passage where the employees can escape from that construction building or else from that industry. ಅಂದರೆ ತುರ್ತು ಸಂದರ್ಭಗಳಲ್ಲಿ ಉದ್ಯೋಗಿಗಳು ಅಥವಾ ಕಾರ್ಮಿಕರಿಗೆ ತಪ್ಪಿಸಿಕೊಳ್ಳಲು ಒಂದು ಮಾರ್ಗ ಅಥವಾ ಅದು ಒಂದು ಕಾರಿಡಾರ್ ಆಗಿರುತ್ತೆ, ರೈಟ್. ಇಲ್ಲಿ ಇಮೇಜ್ ಕೊಟ್ಟಿದ್ದೀನಿ ನಿಮಗೆ, ಇದೊಂದು ತಿಳ್ಕೊಳ್ಳಿ ನೀವು. ಈಗ ಯಾವುದೇ ಅದು ಇಂದಲ್ಲಿ ಫ್ಯಾಕ್ಟ್ರಿ ಇರುತ್ತೆ, ಹೌದಾ, ಇದಕ್ಕೆ ಒಂದು ಎಕ್ಸಿಟ್ ಕೊಟ್ಟಿರ್ತಾರೆ. ಇಲ್ಲಿ ಯಾವುದಾದ್ರೂ ಒಂದು ಫೈರ್ ಆಗಲಿ ಅಂದರೆ ಬೆಂಕಿ ಆಗಲಿ ಅಥವಾ ಯಾವುದೇ ಅದೋ ಒಂದು ದುರಂತ ಘಟಿಸಿದ್ದಲ್ಲಿ ಪ್ರತಿಯೊಬ್ಬ ಎಂಪ್ಲಾಯ್ ಈ ಮಾರ್ಗದ ಮೂಲಕ ಹೊರಗಡೆ ಹೋಗ್ಬೋದು. ಇದನ್ನು ಇವರು ಎಗ್ರೆಸ್ ಎಂದು ಕರೀತಾರೆ, ರೈಟ್. ಪ್ರತಿಯೊಂದು ಅಂಥ ಮಾರ್ಗದಲ್ಲಿ ಹೀಗೆ ಎಮರ್ಜೆನ್ಸಿ ಎಕ್ಸಿಟ್ ಎಂಬ ಸಿಂಬಾಲನ್ನು ಕೂಡ ಹಾಕಿರ್ತಾರೆ. ಇದನ್ನು ನೀವು ಹಲವಾರು ಜಾಗಗಳಲ್ಲಿ ನೋಡಿರ್ಬೋದು, ರೈಟ್. ಸೊ ಇದಕ್ಕೆ ಎಗ್ರೆಸ್ ಎಂದು ಕರೀತಾರೆ, EGRES ಅಥವಾ ಎಕ್ಸಸ್. ನೆಕ್ಸ್ಟ್ ಡೆಫಿನೇಷನ್ ಇಸ್ ಅಪ್ರೂವ್ಡ್. ವಾಟ್ ಡಸ್ ಅಪ್ರೂವ್ಡ್ ಮೀನ್ಸ್? ಅಪ್ರೂವ್ಡ್ ಮೀನ್ಸ್ it is approved in written by the chief engineer of the public works department of the state government, right. ಅನುಮೋದಿತ, ಯಾವುದೇ ಆದ ಈ ನಿಯಮಗಳಲ್ಲಿ ಎಲ್ಲಾದರೂ ಅನುಮೋದಿತ ಎಂದು ಬಂದಲ್ಲಿ ಅದು ಲೋಕೋಪಯೋಗ ಇಲಾಖೆಯ ಅಂದರೆ ಪಬ್ಲಿಕ್ ವರ್ಕ್ಸ್ ಡಿಪಾರ್ಟ್ಮೆಂಟಿನ ಮುಖ್ಯ ಎಂಜಿನಿಯರ್ ಲಿಖಿತವಾಗಿ ಅನುಮೋದಿಸಿರುತ್ತಾರೆ ಎಂದರ್ಥ, ರೈಟ್. ನೆಕ್ಸ್ಟ್ ಬ್ರೇಸ್. ಬ್ರೇಸ್, ವಾಟ್ ಈಸ್ ದ ಡೆಫಿನೇಷನ್ ಆಫ್ ಬ್ರೇಸ್? ಬ್ರೇಸ್ ಮೀನ್ಸ್ air-tight structure separating the working chamber from free air or from another chamber under a lower pressure than the working pressure, right. It is nothing but it is a chamber. See, if at all this is the working condition, here you are doing work, right, but some of the work requires lower pressure, and this there is a room provided in which you can perform that work. ಕನ್ನಡದಲ್ಲಿ ಕೂಡ ನಿಮಗೆ ಎಕ್ಸಾಮಿನೇಷನಲ್ಲಿ ಬ್ರೇಸ್ ಎಂದು ಕೊಟ್ಟಿರ್ತಾರೆ. ಬ್ರೇಸ್ ಎಂದರೆ ಈ ನಿಯಮಗಳ ಪ್ರಕಾರ ಏನೆಂದು ಕೇಳ್ತಾರೆ. ಬ್ರೇಸ್ ಎಂದರೆ ಕೆಲಸದ ಒತ್ತಡಕ್ಕಿಂತ ಕಡಿಮೆ ಒತ್ತಡದಲ್ಲಿ ಕೆಲಸದ ಕೋಣೆಯನ್ನು ಮುಕ್ತ ಗಾಳಿಯಿಂದ ಅಂದರೆ ಗಾಳಿಯಿಂದ ಮುಕ್ತ ಇರತಕ್ಕಂಥ ಒಂದು ಕೋಣೆಯನ್ನು ಅಥವಾ ಮತ್ತೊಂದು ಕೋಣೆಯಿಂದ ಬೇರ್ಪಡಿಸುವ ಗಾಳಿಯಾಡದ ರಚನೆಯಾಗಿರುತ್ತೆ, ರೈಟ್. ಈಗೇನಾಗುತ್ತೆ, ಯಾವುದೇ ಆದ ಒಂದು ಇಂಡಸ್ಟ್ರಿಯಲ್ಲಿ ಯಾವುದಾದ್ರೂ ಒಂದು ಕೆಮಿಕಲ್ ಇರುತ್ತೆ, ಹೌದಾ, ಅದನ್ನು ನೀವು ಹೈ ಪ್ರೆಷರ್ನಲ್ಲಿ ಇಟ್ಟು ಕೆಲಸ ಮಾಡಿದರೆ ಅದು ಬರ್ನ್ ಆಗುತ್ತೆ. ಅದಕ್ಕಾಗಿ ನೀವು ನಾರ್ಮಲ್ ವರ್ಕ್ ಮಾಡ್ತಕ್ಕಂಥ ಪ್ರೆಷರ್ಗಿಂತ ಕಡಿಮೆ ಇರತಕ್ಕಂಥ ಪ್ರೆಷರಿನ ಒಂದು ಕೋಣೆಯನ್ನು ಮಾಡಿರ್ತಾರೆ. ಇದು ಅಷ್ಟು ಈಸಿ ಆಗ್ತಿಲ್ಲ, ಅದಕ್ಕೆ ಒಂದು ಡಯಾಗ್ರಾಮ್ ತೋರಿಸಿನ ಇಮೇಜನ್ನು ನೋಡಿ, ರೈಟ್. ನೋಡಿ, ಈ ರೀತಿಯಾದ ಚೇಂಬರ್ಸ್ಗಳಿರುತ್ತೆ, ಇದಕ್ಕೆ ಬ್ರೇಸ್ ಎಂದು ಕರೀತಾರೆ, ಹೌದು. ಇಲ್ಲಿ ನೋಡಿ, ಈ ವ್ಯಕ್ತಿ ಇಲ್ಲಿ ಕೆಲಸ ಮಾಡ್ತಿದ್ದಾನಲ್ಲ, ದ ಪರ್ಸನ್ ಹೂ ಈಸ್ ವರ್ಕಿಂಗ್ ಹಿಯರ್, ಹೀ ಈಸ್ ವರ್ಕಿಂಗ್, ದಿಸ್ ಈಸ್ ಹಿಸ್ ವರ್ಕಿಂಗ್ ಎನ್ವಿರಾನ್ಮೆಂಟ್, ರೈಟ್. ದಿಸ್ ಈಸ್ ಹಿಸ್ ನಾರ್ಮಲ್ ವರ್ಕಿಂಗ್ ಎನ್ವಿರಾನ್ಮೆಂಟ್, ಅಂದರೆ ಇದು ಅವನ ನಾರ್ಮಲ್ ಕೆಲಸ ಮಾಡ್ತಕ್ಕಂಥ ಜಾಗ.
ಯಾವುದಾದ್ರೂ ಒಂದು ಕೆಮಿಕಲ್ ಅಥವಾ ಏನಾದರೂ ಈ ರೀತಿ ಟೆಸ್ಟ್ ಮಾಡಬೇಕಾಗಿ ಬಂದಲ್ಲಿ ಇಂಥ ಒಂದು ಕೋಣೆಯನ್ನು ಕೊಟ್ಟಿರ್ತಾರೆ, ರೈಟ್. ದಿಸ್ ಈಸ್ ನಥಿಂಗ್ ಬಟ್ ದ ಪ್ರೆಷರ್ ಈಸ್ ಮೇಂಟೈನ್ಡ್ ಲೋ ಆ್ಯಂಡ್ ದಟ್ಸ್ ವೈ ದೀಸ್ ಆರ್ ಕಾಲ್ಡ್ ಆಸ್ ಬ್ರೇಸ್. ನೆಕ್ಸ್ಟ್ ಕೈಸನ್, CAISSON, ರೈಟ್, ಕೈಸನ್ ಎಂದು ಕರೆಯಬಹುದು. ನಿಮಗೆ ಇವನ್ ಎಕ್ಸಾಮಿನೇಷನಲ್ಲಿ ನಿಮಗೆ ಇದರ ಟ್ರಾನ್ಸ್ಲೇಷನನ್ನು ಕೊಡೋದಿಲ್ಲ, ಯಾಕಂದರೆ ಇವು ಸ್ಪೆಸಿಫಿಕ್ ಟರ್ಮ್ ಇದ್ದಾವೆ, ಅದಕ್ಕಾಗಿ ಇದೇ ರೀತಿಯಾದ ಟರ್ಮ್ಸನ್ನು ನೀವು ಬಾಯಾಟ್ ಹಾಕಿ. ವಾಟ್ ಡಸ್ ಕೈಸನ್ ಮೀನ್ಸ್? ಕೈಸನ್ ಮೀನ್ಸ್ ಆ್ಯನ್ ಏರ್ ಆ್ಯಂಡ್ ವಾಟರ್ ಟೈಟ್ ಚೇಂಬರ್ ಇನ್ ವಿಚ್ ಇಟ್ ಈಸ್ ಪಾಸಿಬಲ್ ಫಾರ್ ಮೆನ್ to work under air pressure greater than atmospheric pressure at the sea level to excavate materials below water level. That means, if there is a mine, if there is a mining industry and you need to go deeper into the earth, and whenever you go to the sea level, right, you are not going in the sea, but if at all you go to the sea level, the pressure will be higher than the earth level, right, and that's the reason there should be a chamber which allows you to work in that environment. ಅಂದರೆ ಕೈಸನ್ ಎಂದರೆ ಸಮುದ್ರ ಮಟ್ಟದಲ್ಲಿ ವಾತಾವರಣದ ಒತ್ತಡಕ್ಕಿಂತ ಹೆಚ್ಚಿನ ಗಾಳಿಯ ಒತ್ತಡದಲ್ಲಿ ಕೆಲಸ ಮಾಡಲು ಒಂದು ಕೋಣೆ ಇರುತ್ತದೆ. ಅಂದರೆ ನಿಮಗೆ ಯಾವುದಾದ್ರೂ ಒಂದು ಭೂಮಿಯಿಂದ ಯಾವುದಾದ್ರೂ ಒಂದು ಮಿನರಲನ್ನು ಎಕ್ಸ್ಟ್ರಾಕ್ಟ್ ಮಾಡಬೇಕಾಗಿದ್ದು ಬಂದಿದ್ದಲ್ಲಿ ನಿಮಗೇನಾಗುತ್ತೆ, ನೀವು ಪೂರ ಸಮುದ್ರದ ಮಟ್ಟಕ್ಕೆ ನೀವು ನೆಲವನ್ನು ಅಡ್ಡಿ ಅಲ್ಲಿ ಹೋಗಬೇಕಾಗತ್ತೆ, ರೈಟ್. ಅಲ್ಲಿ ನೀರು ಬರಬಹುದು, ಗಾಳಿನೂ ಇರುವುದಿಲ್ಲ, ರೈಟ್. ಅದಕ್ಕಾಗಿ ಏನಾಗುತ್ತೆ, ನಿಮಗೆ ಅಲ್ಲಿ ಒಂದು ಸೂಕ್ತವಾದ ಕೋಣೆಯನ್ನು ಕೊಡಬೇಕಾಗತ್ತೆ, ರೈಟ್. ಆ ಕೋಣೆಯಲ್ಲಿ ನೀರಿನ ಸಪ್ಲೈ ಹೊರಗಿನಿಂದ ನೀರು ಒಳಗಡೆ ಬರಬಾರ್ದು, ಹೌದಾ, ಗಾಳಿ ಕೂಡ ಹೊರಗಡೆ ಹೋಗಬಾರ್ದು, ಯಾಕಂದರೆ ನಿಮಗೆ ಆಕ್ಸಿಜನ್ ಬೇಕಾಗುತ್ತೆ. ಈ ರೀತಿಯಾದ ಒಂದು ಕೋಣೆಯನ್ನು ಕೈಸನ್ ಎಂದು ಕರೆಯುತ್ತಾರೆ. ನೋಡಿ ಡೆಫಿನೇಷನನ್ನು, ಸಮುದ್ರ ಮಟ್ಟದಲ್ಲಿ ವಾತಾವರಣದ ಒತ್ತಡಕ್ಕಿಂತ ಹೆಚ್ಚಿನ ಗಾಳಿಯ ಒತ್ತಡದಲ್ಲಿ ಕೆಲಸ ಮಾಡಲು ಇದು ಒಂದು ಕೋಣೆ ಆಗಿರುತ್ತೆ. ಇದರಲ್ಲಿ ಗಾಳಿಯು ಹೊರಗೆ ಹೋಗಲು ಸಾಧ್ಯವಿಲ್ಲ ಮತ್ತು ನೀರು ಒಳಗಡೆ ಬರಲಿಕ್ಕೆ ಸಾಧ್ಯವಿಲ್ಲ. ಇದು ಒಟ್ಟು ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗಲ್ಲ, ನಿಮಗೆ ಮುಂದೆ ಇಮೇಜ್ ತೋರಿಸ್ತೀನಿ, ಅದನ್ನು ನೋಡಿ ಗೊತ್ತಾಗುತ್ತೆ. ನೀರಿನ ಮಟ್ಟಕ್ಕಿಂತ ಕೆಳಗಿರುವ ವಸ್ತುಗಳನ್ನು ಉತ್ಖನನ ಮಾಡಲು ಇದರಲ್ಲಿ ಸಾಧ್ಯವಾಗುತ್ತದೆ, ಅದಕ್ಕಾಗಿ ಇದನ್ನು ರಚನೆ ಮಾಡಿರ್ತಾರೆ. ಅಂದರೆ ಮಿನರಲ್ಸನ್ನು ನೀವು ಎಕ್ಸ್ಟ್ರಾಕ್ಟ್ ಮಾಡಲಿಕ್ಕೆ ಅಥವಾ ಅಲ್ಲಿಂದ ಮೈನಿಂಗ್ ಮಾಡಲಿಕ್ಕೆ ಇದು ಯೂಸ್ ಆಗುತ್ತೆ. ಈಗ ನೋಡಿ ಸಿಂಪಲ್ ನಿಮಗೊಂದು ಡಯಾಗ್ರಾಮ್ ಮೂಲಕ ಹೇಳ್ತೀನಿ, ರೈಟ್. ಇದಷ್ಟು ಕ್ಲಿಯರಾಗಿ ಗೊತ್ತಾಗಲ್ಲ, ಇದನ್ನು ನೋಡಿ, ರೈಟ್. ಈಗ ನೀವು ಇಲ್ಲಿ ಮೈನಿಂಗ್ ನಡೆಯುತ್ತದೆ, ರೈಟ್. ಇಲ್ಲಿ ಏನೋ ಒಂದು ನಿಮಗೆ ಮಿನರಲ್ ಸಿಗ್ತಾ ಇದೆ, ನೀವು ಇದನ್ನು ತೆಗೆದು ಇಲ್ಲಿ ಮೇಲೆ ಸಪ್ಲೈ ಮಾಡಬೇಕು, ರೈಟ್. ಆದರೆ ಒಂದು ವೇಳೆ ನೀವು ಇದೇ ರೀತಿಯಾದ ಎನ್ವಿರಾನ್ಮೆಂಟಲ್ಲಿ ಹೋಗಲಿಕ್ಕೆ ಸಾಧ್ಯ ಇಲ್ಲ, ರೈಟ್. ಅದಕ್ಕಾಗಿ ಇದೊಂದು ಚೇಂಬರ್ ಕೊಡ್ತಾರೆ. ಇದರಲ್ಲಿ ನಿಮಗೆ ಮೇಲಿಂದ ಗಾಳಿನೂ ಬರುತ್ತೆ, ರೈಟ್. ಆದರೆ ಈ ಗಾಳಿ ಈ ಎನ್ವಿರಾನ್ಮೆಂಟ್ಗೆ ಹೋಗೋದಿಲ್ಲ, ಹಾಗೂ ಇಲ್ಲಿರ್ತಕ್ಕಂಥ ನೀರು ಒಳಗಡೆ ಬರುವುದಿಲ್ಲ. ಸೊ ಇದಕ್ಕಾಗಿ ಈ ರೀತಿಯಾದ ಸ್ಟ್ರಕ್ಚರ್ಗಳನ್ನು ಬ್ರೇಸ್ ಎಂದು ಕರೆಯುತ್ತಾರೆ, ಕೈಸನ್ ಎಂದು ಕರೆಯುತ್ತಾರೆ, ರೈಟ್. ದೀಸ್ ಸ್ಟ್ರಕ್ಚರ್ಸ್ ಆರ್ ಕಾಲ್ಡ್ ಆಸ್ ಕೈಸನ್. ನೆಕ್ಸ್ಟ್ ಡೆಫಿನೇಷನ್ ಈಸ್ ಕಾಫಿಲ್ ಡ್ಯಾಮ್, COFFER ಡ್ಯಾಮ್, ರೈಟ್. ಯು ಕ್ಯಾನ್ ಸ್ಪ್ಲಿಟ್ ದಿ ವರ್ಡ್. ಇದನ್ನು ನೀವು ವರ್ಡನ್ನು ಸ್ಪ್ಲಿಟ್ ಮಾಡಿ ನೋಡಿದರೆ ಗೊತ್ತಾಗುತ್ತೆ. DAM ಡ್ಯಾಮ್ ಇದೆ, ಕಾಫಿಲ್ ಡ್ಯಾಮ್, COFFER ಕಾಫಿಲ್ ಡ್ಯಾಮ್. ಇಂಗ್ಲೀಷ್ನಲ್ಲಿ ಕೂಡ ಸೇಮ್ ಇರುತ್ತೆ, ಕನ್ನಡದಲ್ಲಿ ಕೂಡ ಸೇಮ್ ಇರುತ್ತೆ. ಇಟ್ ಟು ಹ್ಯಾಸ್ ದಿ ಸೇಮ್ ಮೀನಿಂಗ್ ಆ್ಯಸ್ ಕೈಸನ್. ಈಗ ನಾವು ಕೈಸನನ್ನು ನೋಡಿದ್ವಿ, ಅದು ಒಂದು ಕೋಣೆಯನ್ನು ಪ್ರೊವೈಡ್ ಮಾಡುತ್ತೆ. ಇದೇ ರೀತಿಯಾಗಿ ಕಾಫಿಲ್ ಡ್ಯಾಮ್ ಕೂಡ ಸೇಮ್ ಕೆಲಸ ಮಾಡುತ್ತೆ. ಇಟ್ಸ್ ದಿ ಸ್ಟ್ರಕ್ಚರ್ ದಟ್ ಪ್ರೊವೈಡ್ಸ್ ದಿ ಸ್ಪೇಸ್ ಫಾರ್ ದಿ ವರ್ಕ್ ಬಿಲೋ ದಿ ಲೆವೆಲ್ ಆಫ್ ದಿ ವಾಟರ್ ಟೇಬಲ್. ಸಿಂಪಲ್ಲಾಗಿ ಏನಾಗುತ್ತೆ, ಯಾವುದಾದ್ರೂ ಒಂದು ಬ್ರಿಡ್ಜ್ ಕಟ್ಟಬೇಕಾದ್ರೆ, ಹೌದಾ, ನದಿಯಲ್ಲಿ ನೀವು ಬ್ರಿಡ್ಜ್ ಕಟ್ಟಬೇಕಾಗುತ್ತೆ. ಆ ಬ್ರಿಡ್ಜ್ ಕಟ್ಟಬೇಕಾದ್ರೆ ನೀವು ಕಂಪ್ಲೀಟ್ ನೀರನ್ನು ತೆಗೆಯೋಕ್ಕಾಗಲ್ಲ. ಅದಕ್ಕಾಗಿ ಏನಾಗುತ್ತೆ, ಇಷ್ಟೆಲ್ಲ ನೀರು ಇಟ್ಕೊಂಡು ಕೂಡ ಈ ರೀತಿಯಾದ ಒಂದು ಚೇಂಬರನ್ನು ಕೊಡ್ತಾರೆ ನಿಮಗೆ. ಇದಕ್ಕೆ ಇಲ್ಲಿ ನೀವು ಸಿಮೆಂಟ್ ಹಾಕಿ ಒಂದು ಕಾಲಮ್ ಎಬ್ಸಿಕೆ, ಹೌದಾ. ಈ ರೀತಿಯಾದ ಚೇಂಬರ್ಗಳನ್ನು ಕಾಫಿಲ್ ಡ್ಯಾಮ್ ಎಂದು ಕರೆಯುತ್ತಾರೆ, ರೈಟ್. ಇದು ಕೂಡ ಕೈಸನ್ನಿನಂತೆ ಅರ್ಥವನ್ನು ಹೊಂದಿದೆ. ಇದು ನೀರಿನ ಕೋಷ್ಟದ ಮಟ್ಟಕ್ಕಿಂತ ಕೆಳಗಿರುವ ಕೆಲಸದ ಸ್ಥಳಗಳನ್ನು ಒದಗಿಸುವ ರಚನೆಯಾಗಿರುತ್ತದೆ. ಅಂದರೆ ನೀವು ಯಾವುದಾದ್ರೂ ಒಂದು ನೀರಿನ ಮಟ್ಟಕ್ಕಿಂತ ಕಡಿಮೆ ಮಟ್ಟದಲ್ಲಿ ನೀವು ಕೆಳಗೆ ಹೋದಾಗ ಅಲ್ಲಿ ನೀರು ಇರುತ್ತೆ, ಹೌದಾ. ಅಲ್ಲಿ ನಿಮಗೆ ಬಿಲ್ಡಿಂಗ್ ಆಗಲಿ ಕನ್ಸ್ಟ್ರಕ್ಷನ್ ಆಗಲಿ ಮಾಡಲಿಕ್ಕೆ ಕಾಲಮ್ ಅಥವಾ ಪಿಲ್ಲರ್ ಹಾಕಲಿಕ್ಕೆ ಬರೋದಿಲ್ಲ. ಆಗ ಏನು ಮಾಡುತ್ತೆ, ಈ ಕಾಫಿಲ್ ಡ್ಯಾಮ್ ಇರ್ತಕ್ಕಂಥದ್ದು ಒಂದು ಈ ರೀತಿಯಾದ ಒಂದು ಕೋಣೆಯನ್ನು ಕೊಡುತ್ತೆ, ರೈಟ್. ಇಲ್ಲಿ ಪ್ರತಿಯೊಂದು ಇಲ್ಲಿ ಒಳಗಡೆ ನೀರು ಬರೋದಿಲ್ಲ, ರೈಟ್. ಇಲ್ಲಿಂದ ಗಾಳಿ ಹೊರಗಡೆ ಹೋಗೋದಿಲ್ಲ. ಹೀಗಾಗಿ ನೀವು ಇಲ್ಲಿ ಈಸಿಯಾಗಿ ಕಾಲಮನ್ನು ಕಟ್ಬೋದು. ಇದೇ ರೀತಿಯಾಗಿ ಬ್ರಿಡ್ಜ್ಗಳನ್ನು ಕೂಡ ಕನ್ಸ್ಟ್ರಕ್ಟ್ ಮಾಡಿರ್ತಾರೆ ನದಿಯಲ್ಲಿ, ಸಮುದ್ರದಲ್ಲಿ, ಗೊತ್ತಾಯ್ತಾ. ನೆಕ್ಸ್ಟ್ ಡೆಫಿನೇಷನ್ ಈಸ್ ಕಾಂಪಿಟೆಂಟ್ ಪರ್ಸನ್. ಅ ಕಾಂಪಿಟೆಂಟ್ ಪರ್ಸನ್ ಈಸ್ ಅ ಪರ್ಸನ್ ಅಪ್ರೂವ್ಡ್ ಬೈ ದಿ ಸ್ಟೇಟ್ ಗೌರ್ಮೆಂಟ್ for the purpose of testing, examination or annulling and certification of lifting appliances, lifting gears, wire ropes or pressure plants or equipment, right. That means this person is appointed by the state government and his work is nothing but in order to inspect the lift
that has been installed at the construction site, or else the hydraulic or the pressure machines which are at the industries, and he will be the certifying officer for that. ಇಲ್ಲಿ ಸಮರ್ಥಕ ವ್ಯಕ್ತಿ ಎಂದು ಕೊಡ್ಬೋದು ಅಥವಾ ಕಾಂಪಿಟೆಂಟ್ ಪರ್ಸನ್ ಎಂದು ನಿಮಗೆ ಎಕ್ಸಾಮಿನೇಷನ್ ಡೈರೆಕ್ಟಾಗಿ ಕೊಡ್ಬೋದು. ಇದರ ಅರ್ಥ ಅಂದರೆ ಈ ನಿಯಮದ ಪ್ರಕಾರ ಲಿಫ್ಟಿಂಗ್ ಉಪಕರಣ, ಲಿಫ್ಟಿಂಗ್ ಗೇರುಗಳು ಅಥವಾ ಹಗ್ಗಗಳು ಅಥವಾ ಪ್ರೆಷರ್ ಪ್ಲ್ಯಾಂಟ್ ಅಂದರೆ ಇಂಡಸ್ಟ್ರೀಸ್ ವೇರ್ ಪ್ರೆಷರ್ ಪ್ಲ್ಯಾಂಟ್ಸ್ ಆರ್ ದೇರ್ ಆ್ಯಂಡ್ ದೋಸ್ ಆರ್ ವರ್ಕಿಂಗ್ ಆನ್ ಹೈಡ್ರಾಲಿಕ್ ಪ್ರಿನ್ಸಿಪಲ್ಸ್. ಅಂದರೆ ಅದರಲ್ಲಿ ಒತ್ತಡ ಹೆಚ್ಚಿಗೆ ಇರುತ್ತೆ ಅಥವಾ ಅವು ಲಿಕ್ವಿಡ್ ಮೇಲೆ ಒತ್ತಡ ಇರತಕ್ಕಂಥ ಲಿಕ್ವಿಡ್ಗಳ ಮೇಲೆ ವರ್ಕ್ ಮಾಡುತ್ತಿರುತ್ತೆ. ಅಂಥ ಒಂದು ಪ್ರೆಷರ್ ಪ್ಲ್ಯಾಂಟ್ಗಳನ್ನು ಅಥವಾ ಸಲಕರಣೆಗಳ ಪರೀಕ್ಷೆಗೆ ಮತ್ತು ಪ್ರಮಾಣೀಕರಣ ಮಾಡ್ತಕ್ಕಂಥ ಉದ್ದೇಶಗಳಿಗಾಗಿ ರಾಜ್ಯ ಸರ್ಕಾರದಿಂದ ಅನುಮೋದಿಸಲ್ಪಟ್ಟ ಒಬ್ಬ ವ್ಯಕ್ತಿಯನ್ನು ಸಮರ್ಥ ವ್ಯಕ್ತಿ ಎಂದು ಕರೆಯುತ್ತಾರೆ. ರೈಟ್, ಈಗ ಇದನ್ನು ನಾವು ಡಯಾಗ್ರಾಮ್ ಮೂಲಕ ತಿಳ್ಕೊಳ್ಳೋಣ. ನೋಡಿ, ಇವೆಲ್ಲ ಪ್ರೆಷರ್ ಪ್ಲ್ಯಾಂಟ್ಸ್ ಎಂದು ಕರೆಯುತ್ತಾರೆ. ಯಾವುದೇ ಇಂಡಸ್ಟ್ರಿಯಲ್ಲಿ ನೀವು ಹೋದಾಗ ಈ ರೀತಿಯಾದ ಸ್ಟ್ರಕ್ಚರ್ ನೋಡಿದರೆ ಇದು ಪ್ರೆಷರ್ ಪ್ಲ್ಯಾಂಟ್ ಆಗಿರುತ್ತೆ. ಯಾಕಂದರೆ ಈ ಒಳಗಿನ ಪ್ರೆಷರ್ ಹೈಯೆಸ್ಟ್ ಇರುತ್ತೆ, ಹೊರಗಿನ ಪ್ರೆಷರ್ಕ್ಕಿಂತ ಒಳಗಿನ ಪ್ರೆಷರ್ ಹೈ ಆಗಿರುತ್ತೆ. ಮತ್ತು ಇಲ್ಲಿ ನೋಡ್ಬೋದು, ಇದು ಲಿಫ್ಟ್ ಇದೆ. ರೈಟ್, ಲಿಫ್ಟಿನ ಮೇಲ್ಭಾಗದಲ್ಲಿ ಇವರಿಬ್ಬರು ನಿಂತಿದ್ದಾರೆ. ಇವರಿಬ್ಬರು ಏನು ಮಾಡ್ತಿದ್ದಾರೆ ಅಂದರೆ ಇನ್ಸ್ಪೆಕ್ಷನ್ ಮಾಡ್ತಾಯಿದ್ದಾರೆ. ಈ ಲಿಫ್ಟ್ ಕರೆಕ್ಟಾಗಿ ವರ್ಕ್ ಆಗುತ್ತಾ ಅಥವಾ ಇಲ್ಲಿ ಕೊಟ್ಟಿರ್ತಕ್ಕಂಥ ರೋಪ್ಸ್ಗಳು ಕರೆಕ್ಟ್ ಆದಿವೋ ಇಲ್ಲೋ, ಈ ರೀತಿಯಾದ ಇನ್ಸ್ಪೆಕ್ಷನ್ಗಳನ್ನು ಮಾಡ್ತಕ್ಕಂಥ ಕೆಲಸ ಈ ಸ್ಪೆಸಿಫೈಡ್ ಅಂದರೆ ಅಥರೈಸ್ಡ್ ಕಾಂಪಿಟೆಂಟ್ ಪರ್ಸನ್ ಆಗಿರುತ್ತೆ, ಸಮರ್ಥ ವ್ಯಕ್ತಿಯಾಗಿರುತ್ತೆ. Next definition is construction site. It means any site at which any of the process or operations related to the building or other construction workers are carried on. ಈ ನಿಯಮಗಳಲ್ಲಿ ಎಲ್ಲಾದರೂ ನಿರ್ಮಾಣ ಸ್ಥಳವೆಂದು ಬಂದಲ್ಲಿ ಅದರ ಅರ್ಥವೆಂದರೆ ಕಟ್ಟಡ ಅಥವಾ ಇತರ ನಿರ್ಮಾಣ ಕಾರ್ಯಗಳಿಗೆ ಸಂಬಂಧಿಸಿದ ಯಾವುದೇ ಪ್ರಕ್ರಿಯೆಗಳು ಅಥವಾ ಕಾರ್ಯಾಚರಣೆಗಳು ನಡೆಸುವ ಯಾವುದೇ ಆದ ಸೈಟನ್ನು ಅಥವಾ ಜಾಗವನ್ನು ನಿರ್ಮಾಣ ಸ್ಥಳವೆಂದು ಕರೀಬೋದು. ರೈಟ್, ಇಲ್ಲಿ ನಿಮಗೆ ಇಮೇಜನ್ನು ಕೊಟ್ಟಿದ್ದೇನೆ ನೋಡಿ. ಇಲ್ಲಿ ಕಟ್ಟಡ ಕಾರ್ಯ ನಡೀತಾ ಇದೆ, ಇಲ್ಲೆಲ್ಲ ಕೆಲ ಕಾರ್ಮಿಕರಿದ್ದಾರೆ. ರೈಟ್, ಇಂಥ ಒಂದು ಜಾಗವನ್ನು ನಾವು ಕನ್ಸ್ಟ್ರಕ್ಷನ್ ಸೈಟ್ ಅಥವಾ ನಿರ್ಮಾಣದ ಸ್ಥಳವೆಂದು ಕರೆಯುತ್ತೇವೆ. ನೆಕ್ಸ್ಟ್ ಈಸ್ ಫ್ಲ್ಯಾಶ್ ಪಾಯಿಂಟ್. ಫ್ಲ್ಯಾಶ್ ಪಾಯಿಂಟ್ ಮೀನ್ಸ್ ದ ಮಿನಿಮಮ್ ಲಿಕ್ವಿಡ್ ಟೆಂಪರೇಚರ್ ಅಟ್ ವಿಚ್ ಎ ಸ್ಪಾರ್ಕ್ ಆರ್ ಫ್ಲೇಮ್ ಕಾಸಸ್ ಆನ್ ಇನ್ಸ್ಟಂಟೇನಿಯಸ್ ಫ್ಲ್ಯಾಶ್ in the vapor space above the liquid. Right, I will try to explain you this with a diagram. First we will see the definition in ಕನ್ನಡದಲ್ಲಿ ಇದರ ಡೆಫಿನೇಷನ್ ನೋಡೋಣ. ಫ್ಲ್ಯಾಶ್ ಪಾಯಿಂಟ್ ಅಂದರೆ ಇದು ಕನಿಷ್ಠ ದ್ರವ ತಾಪಮಾನವಾಗಿದ್ದು ಇದರಲ್ಲಿ ಕಿಡಿ ಅಥವಾ ಅಂದರೆ ಯಾವುದೇ ಆದ ಒಂದು ದ್ರವವನ್ನು ನೀವು ಕಾಯಿಸ್ತಿರುವಾಗ ಇಂಥ ಒಂದು ಟೆಂಪ್ರೇಚರ್ ಬರುತ್ತೆ. ಅಲ್ಲಿ ನೀವು ಯಾವುದಾದ್ರೂ ಕೇವಲ ಒಂದು ಸಣ್ಣ ಬೆಂಕಿನ ಕಿಡಿ ಅಥವಾ ಒಂದು ಕಡ್ಡಿಯನ್ನು ಗೀರಿ ಆ ಲಿಕ್ವಿಡಿನ ಮೇಲ್ಭಾಗದಲ್ಲಿ ಇಟ್ಟರೆ ಸಾಕು, ಅದು ಒಂದು ಟೈಪ್ ಫ್ಲ್ಯಾಶ್ ಆಗಿ ಅಥವಾ ಬೆಂಕಿಯನ್ನು ತಗೊಳುತ್ತೆ. ರೈಟ್, ಈಗ ನಾವು ಅದನ್ನು ಡಯಾಗ್ರಾಮ್ ಮೂಲಕ ತಿಳ್ಕೊಣ. ಇಲ್ಲಿ ನೋಡಿ, ಯಾವುದೇ ಆದ ಒಂದು ಲಿಕ್ವಿಡನ್ನು ನೀವು ಕಾಯಿಸ್ಲಿಕ್ಕೆ ಇಟ್ಟಿದ್ದೀರ. ರೈಟ್, ಇಲ್ಲಿ ವೇಪರ್ಸ್ ಆಗಿ ಬರ್ತಾ ಇದೆ. ರೈಟ್, ದ ವೇಪರ್ಸ್ ಆರ್ ಎಮರ್ಜಿಂಗ್ ಔಟ್. ಇಫ್ ಎಟ್ ಆಲ್ ದೇರ್ ಈಸ್ ಎ ಸ್ಪಾರ್ಕ್ ಹ್ಯಾಪನ್ಸ್, ದೆನ್ ದೇರ್ ವಿಲ್ ಬಿ ಫೈರ್. ದಿಸ್ ಈಸ್ ನಥಿಂಗ್ ಬಟ್ ದಿ ಫ್ಲ್ಯಾಶ್ ಪಾಯಿಂಟ್, ದ ಪಾಯಿಂಟ್ ಅಟ್ ವಿಚ್ ಡ್ಯೂ ಟು ಎ ಸ್ಮಾಲ್ ಫ್ಲ್ಯಾಶ್ ದ ವೇಪರ್ಸ್ ವಿಲ್ ಕ್ಯಾರಿ ಔಟ್ ದಿ ಫ್ಲ್ಯಾಶ್. So these are the confusing questions that can be asked in the examination. Right, ಈ ಎಕ್ಸಾಮಿನೇಷನಲ್ಲಿ ಈಗ ಫ್ಲ್ಯಾಶ್ ಪಾಯಿಂಟ್ ಅಂದ ತಕ್ಷಣ ನಮಗೆ ಎಕ್ಸಾಮಿನೇಷನಲ್ಲಿ ನೆನಪು ಬರೋದಿಲ್ಲ. ರೈಟ್, ಅದಕ್ಕಾಗಿ ನಾನು ಡಯಾಗ್ರಾಮ್ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ದಯಮಾಡಿ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಒಂದು ವೇಳೆ ತಿಳಿದಿಲ್ಲ ಅಂದರೆ ನೀವು ಕಮೆಂಟ್ ಮಾಡಿ ಕೇಳಿ, ಐ ವಿಲ್ ಟ್ರೈ ಟು ಎಕ್ಸ್ಪ್ಲೇನ್. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಇದು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಆಬ್ವಿಯಸ್ಲಿ ಯು ಆರ್ ಸಪೋರ್ಟಿಂಗ್ ಮೀ ಅ ಲಾಟ್ ಆ್ಯಂಡ್ ಐ ಹೋಪ್ ದಿಸ್ ವಿಡಿಯೋ ಸಿರೀಸ್ ವಿಲ್ ಹೆಲ್ಪಿಂಗ್ ಯು. ಇದು ಎಲ್ಲರಿಗೂ ಹೆಲ್ಪ್ ಆಗ್ತಾಯಿದೆ ಅಂತ ನಾನು ಭಾವಿಸ್ತೀನಿ. ನಿಮಗೆ ಹೆಲ್ಪ್ ಆಗ್ತಾ ಇದ್ದರೆ ದಯಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೂ ಇಷ್ಟ ಆದಲ್ಲಿ ಲೈಕ್ ಬಟನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈಸ್ ಹಜಾರ್ಡಸ್ ಸಬ್ಸ್ಟೆನ್ಸಸ್. ಮೀನ್ಸ್ ಎನಿ ಸಬ್ಸ್ಟೆನ್ಸ್ ವಿಚ್ ಡ್ಯೂ ಟು ಇಟ್ಸ್ ಎಕ್ಸ್ಪ್ಲೋಸಿವ್ನೆಸ್ ಆರ್ ಇನ್ಫ್ಲೆಮೇಬಿಲಿಟಿ ಆರ್ ರೇಡಿಯೋಆಕ್ಟಿವಿಟಿ ಆರ್ ಎಲ್ಸ್ ಟಾಕ್ಸಿಕ್ ಆರ್ ಕೊರೋಸಿವ್ ಪ್ರಾಪರ್ಟೀಸ್ ಆರ್ ಅದರ್ ಸಿಮಿಲರ್ ಕ್ಯಾರೆಕ್ಟರ್ಸ್ ಮೇ ಕಾಸ್ ಇಂಜುರಿ, affect adversely the human system or else cause loss to the life or damage of the property on the working site. That means if at all there is a substance that causes harm to the environment or else harm to the employee or else human society, those kind of substances are called as hazardous substances. In the upcoming videos we will be seeing what are those hazardous substances and what have been mentioned in these rules. ಅಪಾಯಕಾರಿ ವಸ್ತುವೆಂದರೆ ಸ್ಫೋಟಕ, ಉರಿಯುತ್ತೆ, ವಿಕಿರಣಶೀಲ, ವಿಷಕಾರಿ ಅಥವಾ ನಾಶಕಾರಿ ಗುಣಲಕ್ಷಣಗಳನ್ನು ಅಥವಾ ಇತರ ಸಮಾನ ಗುಣಲಕ್ಷಣಗಳಿಂದಾಗಿ ಯಾವುದೇ ವಸ್ತುಗೆ ಗಾಯವನ್ನು ಉಂಟು ಮಾಡುವುದಾಗಲಿ
ಮಾನವ ವ್ಯವಸ್ಥೆಯ ಮೇಲೆ ಪ್ರತಿಕೂಲ ಪರಿಣಾಮ ಬೀರುವುದಾಗಲಿ ಅಥವಾ ಕೆಲಸದ ವಾತಾವರಣದಲ್ಲಿ ಜೀವಹಾನಿ ಅಥವಾ ಆಸ್ತಿ ಪಾಸ್ತಿಗೆ ಹಾನಿ ಮಾಡತಕ್ಕಂಥ ಯಾವುದೇ ಆದ ಒಂದು ಪದಾರ್ಥವನ್ನು ಅಪಾಯಕಾರಿ ವಸ್ತು ಎಂದು ಹೇಳಬಹುದು. ಈಗ ಈ ನಿಯಮಗಳಲ್ಲಿ ಅಪಾಯಕಾರಿ ವಸ್ತುಗಳನ್ನು ಕೆಲವು ಜಾಗದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆ ಅಪಾಯಕಾರಿ ವಸ್ತುಗಳು ಯಾವುವು, ಇದರ ಬಗ್ಗೆ ನಾವು ಮಾಹಿತಿಯನ್ನು ಮುಂಬರುವ ವಿಡಿಯೋದಲ್ಲಿ ನೋಡೋಣ. ನೆಕ್ಸ್ಟ್ ಈಸ್ ಮೆಡಿಕಲ್ ಲಾಕ್. ದಿಸ್ ಟರ್ಮ್ ಈಸ್ ಆಲ್ಸೋ ವೆರಿ ಇಂಪಾರ್ಟೆಂಟ್ ಬಿಕಾಸ್ ದೀಸ್ ಆರ್ ಸಮ್ ಆಫ್ ದಿ ಟರ್ಮ್ಸ್ ವಿಚ್ ಆರ್ ಕನ್ಫ್ಯೂಸಿಂಗ್ ಇನ್ ನೇಚರ್, ರೈಟ್? ಅಂದರೆ ಈ ವರ್ಡ್ ಹೆಂಗಿರುತ್ತೆ ಅಂದರೆ, ಈ ಮೆಡಿಕಲ್ ಲಾಕ್ ನಿಮಗೂ ಕೂಡ ಎಕ್ಸಾಮಿನೇಷನಲ್ಲಿ ಕನ್ನಡದಲ್ಲಿ ಕೂಡ ಮೆಡಿಕಲ್ ಲಾಕ್ ಎಂದು ಕೊಡ್ತಾರೆ. ಈಗ ಮೆಡಿಕಲ್ ಲಾಕ್ ಅಂದ ತಕ್ಷಣ ನಮಗೆ ಅದರ ಮೀನಿಂಗ್ ಏನಿರುತ್ತೆ ಅಂತ ಗೆಸ್ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ನಾವು ಡೀಟೇಲಾಗಿ ಓದಲೇಬೇಕಾಗುತ್ತೆ. ನಾವು ವಿಲ್ ಸಿ ದ ಡೆಫಿನೇಷನ್ ಆಫ್ ಇಟ್. ಇಟ್ ಸೇಸ್ ದ್ಯಾಟ್ ಇಟ್ ಈಸ್ ಎ ಡಬಲ್ ಕಂಪಾರ್ಟ್ಮೆಂಟ್ ಲಾಕ್ ಯೂಸ್ಡ್ ಫಾರ್ ದಿ ಥೆರಪಿಟಿಕ್ recompression and decompression of the person suffering from ill effects of the decompression, right? This is very complicated definition that has been given in the rules. ಕನ್ನಡದಲ್ಲಿ ಇದನ್ನು ನೋಡಬೇಕಾದ್ರೆ, ಡಿಕಾಂಪ್ರೆಷನ್ ನ ದುಷ್ಪರಿಣಾಮಗಳಿಂದಾಗಿ ಬಳಲುತ್ತಿರುವ ವ್ಯಕ್ತಿಯ ಚಿಕಿತ್ಸೆ ಮತ್ತು ಮರು ಸಂಕುಚನ ಮತ್ತು ಡಿಕಂಪ್ರೆಷನ್ಗಾಗಿ ಬಳಸುವ ಡಬಲ್ ಕಂಪಾರ್ಟ್ಮೆಂಟ್ ಲಾಕ್ ಆಗಿರುತ್ತೆ, ರೈಟ್? ಇದು ಭಾಳ ಕಾಂಪ್ಲಿಕೇಟೆಡ್ ಆಗಿರ್ತಕ್ಕಂಥ ಡೆಫಿನೇಷನನ್ನು ಅವರು ರೂಲ್ಸ್ನಲ್ಲಿ ಕೊಟ್ಟಿದ್ದಾರೆ. ಇದನ್ನು ಸಿಂಪ್ಲಿಫಿಕೇಶನ್ ಮಾಡಿ ನಾನು ಇಲ್ಲಿ ಕೊಟ್ಟಿದ್ದೇನೆ. ಸಿಂಪಲ್ ಮೀನಿಂಗ್ ಇಸ್ ದ್ಯಾಟ್ ದ ಮೆಡಿಕಲ್ ಲಾಕ್ ಮೀನ್ಸ್ ಅ ಸ್ಪೆಷಲ್ ಚೇಂಬರ್ ಇನ್ ವಿಚ್ ಎಂಪ್ಲಾಯೀಸ್ ಆರ್ ಟ್ರೀಟೆಡ್ ಫಾರ್ ದಿ ಡಿಕಂಪ್ರೆಷನ್ ಇಲ್ನೆಸ್. ಸರಳ ಅರ್ಥವೆಂದರೆ ಮೆಡಿಕಲ್ ಲಾಕ್ ಎಂದರೆ ಡಿಕಂಪ್ರೆಷನ್ ಕಾಯಿಲೆಗೆ ಒಂದು ವೇಳೆ ಉದ್ಯೋಗಿಗಳು ಅಂಥ ಕಾಯಿಲೆಗೆ ಅವರು ಕಾಯಿಲೆಯಿಂದ ಬಳಲುತ್ತಿದ್ದರೆ ಅಂಥ ಉದ್ಯೋಗಿಗಳಿಗೆ ಚಿಕಿತ್ಸೆ ನೀಡುವ ವಿಶೇಷ ಕೋಣೆಯಾಗಿರುತ್ತೆ. ಈಗ ಡಿಕಾಂಪ್ರೆಷನ್ನಿನ ಕಾಯಿಲೆಗಳು ಯಾವಂದರೆ, ಈಗ ಒಂದು ವೇಳೆ ನೀವು ಏನಾಗುತ್ತೆ, ಒಂದು ನಾರ್ಮಲ್ ಒತ್ತಡದಲ್ಲಿ ನೀವು ವರ್ಕ್ ಮಾಡ್ತಾ ಇರ್ತಾರೆ. ನಾವು ಆಗಲೇ ಒಂದು ಕೋಣೆಯನ್ನು ನೋಡಿದ್ವಿ, ಅಲ್ಲಿ ಏನಾಗಿರುತ್ತೆ, ಕಡಿಮೆ ಒತ್ತಡ ಇರತಕ್ಕಂಥ ಕೋಣೆ ಇರುತ್ತೆ, ಅದರಲ್ಲಿ ಕೆಲಸ ಮಾಡೋಕ್ಕಾಗುತ್ತೆ. ಒಂದು ವೇಳೆ ಆ ರೀತಿ ಕೆಲಸ ಮಾಡುವಾಗ ನಿಮ್ಮ ಬ್ಲಡ್ಡಿನಲ್ಲಿ ಏನಾದರೂ ವೇರಿಯೇಷನ್ ಆದಲ್ಲಿ ನೀವು ತಲೆ ತಿರುಗಿ ಬೀಳ್ಬೋದು. ಈ ರೀತಿಯಾದ ಒಂದು ಕಾಯಿಲೆಗಳು ಬಂದಲ್ಲಿ ಅಥವಾ ಯಾವುದೇ ಆದ ಒಂದು ನಿಮಗೆ ಹಾನಿಯಾದಲ್ಲಿ ಅಂಥ ಒಂದು ಹಾನಿಯನ್ನು ಸರಿಪಡಿಸಲಿಕ್ಕೆ ನಿಮಗೆ ಚಿಕಿತ್ಸೆಯನ್ನು ನೀಡ್ತಾರೆ. ಆ ಚಿಕಿತ್ಸೆಯನ್ನು ನೀಡಲಿಕ್ಕೆ ಆ ಸ್ಪೆಸಿಫಿಕ್ ಆಗಿ ಒಂದು ಜಾಗವನ್ನು ಮಾಡಿರ್ತಾರೆ. ಅದಕ್ಕೆ ಇವರು ಮೆಡಿಕಲ್ ಲಾಕ್ ಎಂದು ಕರೀತಾರೆ. ಐ ಥಿಂಕ್ ದಿಸ್ ಈಸ್ ಈಸಿಲಿ ಅಂಡರ್ಸ್ಟ್ಯಾಂಡಬಲ್ ಆ್ಯಂಡ್ ದರ್ ಇಸ್ ನೋ ಕಾಂಪ್ಲಿಕೇಶನ್ ಇನ್ ಇಟ್. ದಟ್ಸ್ ವೈ ಇನ್ ಆರ್ಡರ್ ಟು ಗೆಟ್ ಯು ಕ್ಲಾರಿಫಿಕೇಶನ್ ಐ ಹ್ಯಾವ್ ಪ್ರೊವೈಡೆಡ್ ಆಲ್ ದಿ ಇಮೇಜಸ್ ವೆರಿವರ್ ಇಟ್ ಈಸ್ ಪಾಸಿಬಲ್. ನನಗೆ ಸಾಧ್ಯ ಆದಷ್ಟು ನಾನು ಇಮೇಜ್ಗಳನ್ನು ಹುಡುಕಾಡಿ ನಿಮಗೆ ಸರಳ ಈಸಿ ರೀತಿಯಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್, ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್. ವಾಟ್ ಡಸ್ ದಿ ಡೆಫಿನೇಷನ್ ಆಫ್ ನ್ಯಾಷನಲ್ ಸ್ಟ್ಯಾಂಡರ್ಡ್ ಮೀನ್ಸ್? It means standards as approved by the Bureau of Indian Standard, and in the absence of such standards of Bureau of Indian Standards, the standards approved by the state government for a specific purpose, right? If at all the state government says that you should use the weight that has been approved by the BIS, that is Bureau of Indian Standards, and if at all the specific weight is not provided by BIS, then the state government will provide such of the specific weights, and such kind of specification is nothing but national standards. ರಾಷ್ಟ್ರೀಯ ಮಾನದಂಡಗಳು ಎಂದರೆ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ ಅನುಮೋದಿಸಿದ ಮಾನದಂಡಗಳು ಮತ್ತು ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಅಂಥ ಮಾನದಂಡಗಳನ್ನು ಅನುಪಸ್ಥಿತಿಯಲ್ಲಿ ಇರಲಿಲ್ಲವೆಂದರೆ ನಿರ್ದಿಷ್ಟ ಉದ್ದೇಶಕ್ಕಾಗಿ ರಾಜ್ಯ ಸರ್ಕಾರವು ಅನುಮೋದಿಸಿದ ಮಾನದಂಡಗಳಾಗಿರುತ್ತವೆ, ರೈಟ್? ಈಗೇನಾಗುತ್ತೆ, ನಿಮಗೆ 1 kg ಮೆಜರ್ ಮಾಡಲಿಕ್ಕೆ ಆಬ್ವಿಯಸ್ಲಿ ಏನಾಗುತ್ತೆ, ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಅವರು ಕೊಟ್ಟಿರ್ತಾರೆ. ಅದೇ ನಿಮಗೆ ಈಗ 10 ಗ್ರಾಮ್ ಮೆಜರ್ ಮಾಡಲಿಕ್ಕೆ ಒಂದು ವೇಳೆ ಅವರು ಕೊಟ್ಟಿಲ್ಲ ಅಂತ ಅಂದ್ಕೊಳ್ಳಿ, ರೈಟ್? 10 ಗ್ರಾಮ್ ಮೆಜರ್ ಮಾಡಲಿಕ್ಕೆ 10 ಗ್ರಾಮಿನ ತೂಕವನ್ನು ಅವರು ಕೊಟ್ಟಿಲ್ಲ ಅಂದಾಗ ಏನು ಮಾಡುತ್ತೆ, ರಾಜ್ಯ ಸರ್ಕಾರವು ತಂದೇ ಆದ ಒಂದು 10 ಗ್ರಾಮಿನ ಒಂದು ನಾಣ್ಯ ಆಗಲಿ ಕಾಯಿನನ್ನು ಬಿಡ್ತಾರೆ. ನೀವು ಅದನ್ನು ಯೂಸ್ ಮಾಡ್ಬೋದು ಎಂದು ಹೇಳ್ತಕ್ಕಂಥ ನಿಯಮವೇ ರಾಷ್ಟ್ರೀಯ ಮಾನದಂಡಗಳು. ದಟ್ ಮೀನ್ಸ್ ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್. ನೆಕ್ಸ್ಟ್, ಐ ಥಿಂಕ್ ದಿಸ್ ವಿಲ್ ಬಿ ದಿ ಲಾಸ್ಟ್ ಡೆಫಿನೇಷನ್ ದಟ್ ವಿಲ್ ಬಿ ಇಂಪಾರ್ಟೆಂಟ್ ಫಾರ್ ಎಕ್ಸಾಮಿನೇಷನ್. ಸ್ಕ್ಯಾಫೋಲ್ಡ್. ವಾಟ್ ಈಸ್ ಸ್ಕ್ಯಾಫೋಲ್ಡ್? ನಿಮ್ಮ ಎಕ್ಸಾಮಿನೇಷನಲ್ಲೂ ಕೂಡ ಸ್ಕ್ಯಾಫೋಲ್ಡ್ ಎಂದೇ ಕೊಡ್ತಾರೆ. ಇಟ್ ಮೀನ್ಸ್ ಅ ಟೆಂಪ್ರರಿಲಿ ಪ್ರೊವೈಡೆಡ್ ಸ್ಟ್ರಕ್ಚರ್ ಆನ್ ಎ ಫಾರ್ಮ್ which building workers perform work in connection with the building or other construction work to which these rules applies. Means you can see the image it easily, you can get it from this image very easily. What is the meaning of it? ಈ ನಿಯಮಗಳ ಅನ್ವಯ ಕಟ್ಟಡ ಅಥವಾ ಇತರ ನಿರ್ಮಾಣ ಕಾರ್ಯಗಳಿಗೆ ಸಂಬಂಧಿಸಿದಂತೆ ಕಟ್ಟಡ ಕಾರ್ಮಿಕರು ಕೆಲಸ ನಿರ್ವಹಿಸುವ ಅಥವಾ ತಾತ್ಕಾಲಿಕವಾಗಿ ಒದಗಿಸಿದ ರಚನೆಯಾಗಿರುತ್ತೆ, ರೈಟ್? ಇಲ್ಲಿ ಇಮೇಜ್ನಲ್ಲಿ ನೋಡ್ಬೋದು ನೀವು, ರೈಟ್? ಈಗ ಏನಾಗುತ್ತೆ, ಯಾವುದೇ ಆದ ಒಂದು ಗೋಡೆ ಕಟ್ಟಿದ ಮೇಲೆ ಅದಕ್ಕೆ
ಮೇಲೆ ಪ್ಲಾಸ್ಟರ್ ಮಾಡಬೇಕಾಗುತ್ತೆ. ಆ ಪ್ಲಾಸ್ಟರ್ ಮಾಡಲಿಕ್ಕಾಗಿ ಏನು ಮಾಡ್ತಾರೆ, ಈ ರೀತಿಯಾಗಿ ಬಾಂಬುಗಳನ್ನು ಕಟ್ಟಿ ನಿಮಗೆ ಒಂದು ನಿಲ್ಲಕ್ಕೆ ಜಾಗ ಮಾಡ್ತಾರೆ. ಅಂಥ ಒಂದು ನಿಲ್ಲಕ್ಕೆ ಟೆಂಪ್ರರಿಯಾಗಿ ಜಾಗ ಮಾಡ್ತಾರಲ್ಲ, ಆ ಕನ್ಸ್ಟ್ರಕ್ಷನ್ ಅಥವಾ ಇದಕ್ಕೆ ಈ ರೀತಿಯಾದ ಒಂದು ಸ್ಟ್ರಕ್ಚರ್ಗೆ ಸ್ಕ್ಯಾಫೋಲ್ಡ್ ಎಂದು ಕರೆಯುತ್ತಾರೆ. This is the main videos, that means the main definition that we have seen, and it is very important. By tomorrow or day after tomorrow I will be providing the PDF of this. In the next class we will study further chapters. What all we will be studying, such as state advisory committee, and what about the registration of establishment, how to register those establishments, and chapter 2 talks about the registration of these establishments, what are the fees that should be paid by the employer to the government, and many more chapters that are important for examination. Thanks for watching the video. If you are new to the channel, please do subscribe the channel and share with your friends. And if you think the videos are useful, please do hit the like button and give a thumbs up in the comment section. Thanks for watching the video. Have a nice day. Bye.